ಕರ್ನಾಟಕ ಟಿವಿಗೆ ಸ್ವಾಗತ. ನಾವು ಯಾರನ್ನಾದರೂ ನೋಡೇ ನೋಡಿರ್ತೀವಿ. ಒಬ್ಬರಿಗಾದ್ರೂ ಒಂದು ಕೈನಲ್ಲಿ ಅಥವಾ ಕಾಲಲ್ಲಿ ಆರು ಬೆರಳಿರುತ್ತೆ. ಅಂಥವರ ಮನೆಯಲ್ಲಿ ಅವರನ್ನ ಲಕ್ಕಿ ಪರ್ಸನ್ ಅಂತ ಕರೀತಾರೆ. ಉದಾಹರಣೆಗೆ ಹೃತಿಕ್ ರೋಷನ್ಗೆ ಒಂದು ಕೈಗೆ ಆರು ಬೆರಳುಂಟು. ಅವರು ಸೆಲೆಬ್ರಿಟಿ ಕೂಡ ಹೌದು. ಆದರೆ ಇದು ಹೇಗೆ ಸಾಧ್ಯ? ಯಾಕೆ ಸಾವಿರದಲ್ಲಿ ಒಬ್ಬರಿಗೆ ಹೀಗೆ ಆರು ಬೆರಳಿರುತ್ತೆ ಅನ್ನೋ ಬಗ್ಗೆ ತಿಳಿಯೋಣ. ಆದರೆ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪಾಲಿಡೆಕ್ಟಲಿ ಎಂಬ ಜೆನೆಟಿಕ್ ಡಿಸ್ಆರ್ಡರ್ ಅಂದರೆ ಆನುವಂಶಿಕ ಅಸ್ವಸ್ಥತೆ ಇದ್ರೆ ಹೀಗೆ ಒಂದು ಕೈಯಲ್ಲಿ ಅಥವಾ ಕಾಲಿನಲ್ಲಿ ಆರು ಬೆರಳುಗಳಿರುತ್ತೆ. ಇದರ ಬಗ್ಗೆ ಜನ ಒಂದೊಂದು ರೀತಿ ಮಾತನಾಡುತ್ತಾರೆ. ಆರು ಬೆರಳಿದ್ರೆ ಅದೃಷ್ಟವಿದ್ದ ಹಾಗೆ ಅಪ್ಪ ಅಮ್ಮನಿಗೆ ಒಳ್ಳೆಯದಾಗುತ್ತೆ, ಹಾಗಂತೆ ಹೀಗಂತೆ ಅಂತೆಲ್ಲ ಹೇಳ್ತಾರೆ. ಆದರೆ ಅದು ಕಾಕತಾಳೀಯವಾಗಿರುತ್ತೆ ಅಥವಾ ಅವರವರ ಗುಣಕ್ಕೆ ತಕ್ಕಂತೆ ಇರುತ್ತೆ. ಆದರೆ ವೈಜ್ಞಾನಿಕವಾಗಿ ಹೇಳೋದಾದರೆ ಇದು ಆನುವಂಶಿಕ ಅಸ್ವಸ್ಥತೆ. ಇನ್ನು ಈ ಆರನೇ ಬೆರಳಲ್ಲಿ ಕೆಲವರಿಗೆ ಮೂಳೆಗಳಿರುವುದಿಲ್ಲ, ಇದ್ದರೂ ಅದು ನಾಜೂಕಾಗಿರುತ್ತೆ. ಇದಕ್ಕೆ ಕಾರಣ ಎಲುಬು ಗಟ್ಟಿಗೊಳಿಸಲು ದೇಹದಲ್ಲಿ ಕೆಲ ಅಂಶಗಳಿರುತ್ತೆ. ಆ ಅಂಶ ಸರಿಯಾಗಿ ಇರದಿದ್ದಲ್ಲಿ ಆರನೇ ಬೆರಳಿನಲ್ಲಿ ಎಲುಬು ಇರುವುದಿಲ್ಲ. ಆ ಅಂಶ ಸರಿಯಾಗಿ ಇದ್ದಲ್ಲಿ ಆರನೇ ಬೆರಳಲ್ಲಿ ಮೂಳೆ ಗಟ್ಟಿಯಾಗಿರುತ್ತೆ. ಆಫ್ರಿಕಾ ಮತ್ತು ಅಮೆರಿಕಾದಲ್ಲಿ ಹೆಚ್ಚಿನ ಜನರು ಆರು ಬೆರಳುಗಳನ್ನು ಉಳ್ಳವರಾಗಿರ್ತಾರೆ. ಅವರಿಗೆ ಹೋಲಿಸಿದ್ರೆ ಭಾರತದಲ್ಲಿ ಕಡಿಮೆ ಸಂಖ್ಯೆಯ ಜನರಿಗೆ ಆರು ಬೆರಳುಗಳಿರುತ್ತೆ. ತ್ರಿಗುಣ ಸೂತ್ರದಿಂದ ದೇಹದ ಸೆಲ್ಸ್ನಲ್ಲಿ ಒಂದು ಹೆಚ್ಚಿನ ಕ್ರೋಮೋಸೋಮ್ ಬರುತ್ತೆ. ಈ ಕಾರಣದಿಂದ ಎರಡು ಕಾಪಿ ಕ್ರೋಮೋಸೋಮ್ ಇರಬೇಕಾದ ಜಾಗದಲ್ಲಿ ಮೂರು ಕಾಪಿ ಕ್ರೋಮೋಸೋಮ್ ಉತ್ಪತ್ತಿಯಾಗುತ್ತೆ. ಇದೇ ಕಾರಣಕ್ಕೆ ಕೆಲವರಿಗೆ ಒಂದು ಕೈಯಲ್ಲಿ ಅಥವಾ ಕಾಲಲ್ಲಿ ಆರು ಬೆರಳಿರುತ್ತೆ. ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಒನ್ಸ್ ಅಗೇನ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.